ಸರ್, ಇವತ್ತು ಸೋಷಿಯಲ್ ಮೀಡಿಯಾದಲ್ಲಿ ಒಂದು ವಿಡಿಯೋ ವೈರಲ್ ಆಗ್ತಾ ಇದೆ. ಪ್ರವೀಣ್ ಮಂಗೂರವರು ಬೆಳ್ತಂಗಡಿಗೆ ಬಂದು ಕಾಂಗ್ರೆಸ್ಗೆ ಮತ ಹಾಕಿ ಅಂತ ಹೇಳ್ತಾ ಇದ್ರು ಅಂತ ಒಂದು ವಿಡಿಯೋ ಹರೀಶ್ ಮುಂಜಾವ್ರು ಅವರ ಊರಿನ ಒಡೆಯ ಇದ್ದಾನಲ್ಲ ಧರ್ಮಸ್ಥಳ ಮಂಜುನಾಥ, ಅಲ್ಲಿ ಬಂದು ಪ್ರಮಾಣ ಮಾಡಲಿಕ್ಕೆ ರೆಡಿ ಇದ್ದಾರೆ ಕೇಳಿ ಅವರಿಗೆ. ಯಾಕಂದರೆ ನನಗೆ ಕಾಂಗ್ರೆಸ್ ಪ್ರಚಾರ ಬಗ್ಗೆ ನನಗೇನು ಆಸಕ್ತಿ ಇಲ್ಲ, ಬಿ ಜೆ ಪಿ ಬಗ್ಗೆ ಪ್ರಚಾರ ಮಾಡುವ ಆಸಕ್ತಿ ನನಗೇನು ಇಲ್ಲ. ಅರ್ಥ ಆಯ್ತಲ್ಲ, ನಾನು ಆ ದಿವಸ ಇರು ಅವರ ಅಷ್ಟಿದ್ರೆ ಅವ್ರು ಬಂದು ಕೇಳಲ್ಲ ಧರ್ಮಸ್ಥಳಕ್ಕೆ ಬಂದು ಕರೆಕ್ಟಾಗಿ ಅವ್ರು ಹೇಳಲ್ಲ. ಅವರ ಊರಿನ ಒಡೆಯ ಅಲ್ಲ ಅವನು, ಆ ಊರಿನ ಎಮ್ ಎಲ್ ಎಲ್ಲ ಅಲ್ಲಿ ಬಂದು ಕೇಳಿ, ಅಲ್ಲಿ ಬಂದು ಹೇಳಿ ನಾನು ಬರಲಿಕ್ಕೆ ರೆಡಿ ಇದ್ದೇನೆ, ಅವನು ಊರಿಗೆ ಬರಲಿಕ್ಕೆ ರೆಡಿ ಇದ್ದೇನೆ, ನಾನು ಕಾಂಗ್ರೆಸ್ಸಿನ ಪರವಾಗಿ ಪ್ರಚಾರ ಮಾಡಿದ್ದೇನೆಂದು ಹೇಳು. ಯಾರೋ ಅವನ ಚೇಲಾಗಳು ಹೇಳಿದಾರಂದು ಅವನು ಹೇಳುವುದಲ್ಲ, ಅದು ಆ ಥರ ಅವನಿಗೊಂದು ಜವಾಬ್ದಾರಿ ಉಂಟು. ಅವನು ಎಮ್ ಎಲ್ ಎ, ಅವನು ಇಲ್ಲಿದ್ದು ಜವಾಬ್ದಾರಿ ಇಲ್ವ ಅವನಿಗೆ? ಹೇಳಬೇಕು, ಅವನು ಕೇಳಬೇಕು. ಒಟ್ಟಾರೆ ಬಾಕಿಯವರು ಹೇಳಿದಾಗೆ ಅವನು ಕೇಳಿ ನಮ್ಮ ಹತ್ರ ಇದರ ಬಗ್ಗೆ ಸಾರ್ವಜನಿಕವಾಗಿ ಹೇಳುವುದಲ್ಲ. ಮತ್ತು ನನ್ನ ಹಿಂದುತ್ವ ಏನಂದು ಅವನಿಗೆಂತ ಅಗತ್ಯ ಏನುಂಟು? ನಾನು ಯಾವುದೇ ಹಿಂದೂ ಸಮಾಜದ ಒಂದು ಹೆಣ್ಣು ಮಗಳಿಗೆ ಮೊಟ್ಟೆ ಬಡ್ದು ಹಿಂದುತ್ವ ತೋರಿಸಿದವನಲ್ಲ ನಾನು. ಹಿಂದೂ ವಿರೋಧಿಗಳ ಮಂಡೆ ಹೊಡೆದು ಹಿಂದುತ್ವ ತೋರಿಸಿದವ ನಾನು. ಅರ್ಥ ಆಯ್ತಲ್ಲ, ಅವನು ಅಷ್ಟಿದ್ರೆ ಬರಲಿ ಧರ್ಮಸ್ಥಳಕ್ಕೆ, ನಾನು ಪ್ರಚಾರಕ್ಕೆ ಹೋಗಿದ್ದೇನೆಂದು ಎಲ್ಲಾದರೂ ಹೇಳಿ. ಒಟ್ಟಾರೆ ಯಾರ ಹೇಳಿದಕ್ಕೋಸ್ಕರ ಹೇಳುವುದಲ್ಲ, ಅವನಿಗೆ ಜವಾಬ್ದಾರಿ ಉಂಟು ಅವನಿಗೆ. ಅರ್ಥ ಆಯ್ತಲ್ಲ, ನಮ್ಮ ಹಿಂದುತ್ವ, ನಾವು ಹಿಂದುತ್ವ ಮಾಡುವಾಗ ಅವನು ಬಚ್ಚ, ನಮ್ಮ ಹಿಂದುತ್ವದ ಬಗ್ಗೆ ಅವನಲ್ಲ, ಅವನ ನಾಯಕರ ಸಮೇತ ಅವನಿಗೆ ಯಾರು ಆ ಸ್ಥಾನಮಾನ ಕೊಟ್ಟಿದ್ದಾರೆ ಆ ನಾಯಕರ ಹತ್ರ ಕೇಳಿ ಕೇಳಿ ಅವನಿಗೆ ನಮ್ಮ ಎಂಥ ಹಿಂದುತ್ವ ಹೇಳಿ. ಇವರು ಡೋಂಗಿ ಹಿಂದುತ್ವಕ್ಕೋಸ್ಕರ ನಾವೀಗ ಬೇಡ ಹೇಳಿ ಸುಮ್ಮನೆ ಕೂತ್ಕೊಂಡಿದ್ದೇವೆ, ಇವರ ವ್ಯವಸ್ಥೆ ಬೇಡ ಹೇಳಿ. ಅರ್ಥ ಆಯ್ತಲ್ಲ, ಅವನು ನಮ್ಮ ಹಿಂದುತ್ವ ಏನು ಹೇಳುವ ಅವನು? ಅವನು ನಾವು ಹಿಂದುತ್ವಕ್ಕೋಸ್ಕರ ಎದುರು ಹೆದೆ ಕೊಟ್ಟು ದುಡ್ದವರು, ಹಿಂದೆಂದ ದುಡ್ದವರಲ್ಲ ನಾವು. ಸ್ವಲ್ಪ ತಲೆ ಇಟ್ಕೊಂಡು ಮಾತಾಡಬೇಕು ಅವನು. ನನಗೆ ಅಗತ್ಯ ಇಲ್ಲ ರೀ, ನಾನು ಯಾವ ಸಂಘಟನೆ ಯಾವ ಪಕ್ಷದ್ದು ನನಗೂ ಚೇಲ ಅಲ್ಲ, ಯಾವ ಪಕ್ಷದ್ದು ನಾನು ಅಂಡ ಗುಲಾಮಸ ಅಲ್ಲ, ಯಾವ ಪಕ್ಷಕ್ಕೋಸ್ಕರ ದುಡಿಬೇಕು ಹೇಳುವಂತ ದರಿದ್ರ ನನಗೆ ಬರಲಿಲ್ಲ. ಸಾರ್ವಜನಿಕವಾಗಿ ಮೈಕ ಸಿಗುವಾಗ ಏನಾದರೂ ಮಾತಾಡಿ ದೊಡ್ಡ ಬೊಬ್ಬೆ ಹಾಕ್ಲಿಕ್ಕೋಸ್ಕರ ಅವನು ಆ ಮಂಗಗಳೆಲ್ಲ ಕೂತ್ಕೊಂಡು ಚಪ್ಪಾಳೆ ಬಡಿತಾರಲ್ಲ, ಅದಕ್ಕೋಸ್ಕರ ಅವನು ಮಾಡಿರಬೇಕು. ಅವನಿಗೆ ಒಂದು ಮಾತು ನನ್ನ ಹತ್ರ ಕೇಳ್ಬೋದಿತ್ತಲ್ಲ. ಯಾಕಂದರೆ ಇದೇ ಹೋದ ವರ್ಷ ಅವನು ಚುನಾವಣೆಗೆ ನಿಂತಾಗ ಅವನ ವಿರುದ್ಧವಾಗಿ ನಮ್ಮ ಒಂದು ನಂದೊಂದು ದೋಸ್ತ ನಿಂತಿದ್ದ, ಅದಕ್ಕೋಸ್ಕರ ಅದು ನಮ್ಮ ರಾಜ್ಯ ಮಟ್ಟ ನಾಯಕರು ನನ್ನ ಹತ್ರ ಹೇಳಿದರು ಅವನ ಆ ಹುಡುಗನನ್ನು ಸ್ವಲ್ಪ ಸಂಘಟನೆ ಅದು ಪಕ್ಷ ಅವನ ವಿರುದ್ಧ ಆಗಿ ನಿಂತಿದ್ದಾನೆ, ವಾಲ್ಕೆ ಅವರೇ ನೀವು ಮಾತುಕತೆ ಮಾಡಿ ಏನಾದರೂ ಅವನನ್ನು ತೆಗೆಸುವಂಥ ವ್ಯವಸ್ಥೆ ಮಾಡಿ ಹೇಳಿದರು. ಅದು ನಾನು ಮಾಡಿದ್ದು. ಆ ಟೈಮಲ್ಲಿ ಅವನೇ ಬಂದು ನನ್ನ ಕಾಲಿಗೆ ಬಿದ್ದಿದ್ದಾನೆ, ನಿಮ್ಮ ಆಶೀರ್ವಾದ ಬೇಕು ಹೇಳಿ. ಅವನಿಗೊಂದು ಮಾತು ನನ್ನ ಹತ್ರ ಕೇಳ್ಬೋದಿತ್ತಲ್ಲ, ಒಂದು ಮಾತು ಕೇಳ್ಬೋದಿತ್ತಲ್ಲ ಅವನಿಗೆ, ವಾಲ್ಕೆಯವರೇ ನೀವು ನನ್ನ ವಿರುದ್ಧ ಪ್ರಚಾರ ಮಾಡ್ತಾ ಇದ್ದೀರ ಹೌದಾ ಹೇಳುವಂಥದ್ದು, ಒಂದು ಮಾತು ಕೇಳ್ಬೋದಿತ್ತು ಅವನಿಗೆ. ಅಷ್ಟು ವಿಚಾರ ಇಲ್ಲವ ಅವನು, ಅಷ್ಟು ವಿಚಾರ ಇಲ್ಲದವನು ಅವನು. ಅದು ಈ ಬೆಳ್ತಂಗಡಿಯವರು ಸಹ ಅವ ಆಲೋಚನೆ ಮಾಡಬೇಕು ಅವನ ಹಿಂದುತ್ವ ಹೇಳಿ. ನಮ್ಮ ಹಿಂದುತ್ವಕ್ಕೆ ಅವನು ಕ್ವಶನ್ ಹಾಕಬೇಕಾದ್ರೆ ನಮ್ಮ ಹಿಂದುತ್ವ ಎಂತಂದು ಕೇಳಬೇಕಾದ್ರೆ, ನನ್ನ ಹಿಂದುತ್ವ ಯಾವುದೇ ಹಿಂದೂ ಸಮಾಜದ ಒಂದು ಹೆಣ್ಣು ಮಗಳಿಗೆ ಮೊಟ್ಟೆ ಬಡ್ದಂಥ ಹಿಂದುತ್ವ ಅಲ್ಲ ನಂದು, ಹಿಂದುತ್ವದ ವಿರೋಧಿ ಆದವರ ತಲೆ ಹೊಡೆದಂಥ ಹಿಂದುತ್ವ ನಂದು. ಮತ್ತು ಯಾರು ಸಹ ನನ್ನ ಇದುವರೆಗೆ ಆ ಮೊಟ್ಟೆ ಬಡ್ದು ಆ ನಮ್ಮನ್ನೇ ನಾಯಿಗೆ ಕೊಂಡಾಗಿ ಗಾಡಿಯಲ್ಲಿ ಹಾಕಿ ಕೊಂಡದ ಹಿಂದುತ್ವ ಅಲ್ಲ. ನನಗೆ ಇದುವರೆಗೆ ದಕ್ಷಿಣ ಕನ್ನಡದಲ್ಲಿ ಯಾವ ಪೊಲೀಸ್ ಆಗಲಿ ಯಾವ ಅಧಿಕಾರಿಗಳಾಗಿ ಕೋಲಾರ ಪಟ್ಟಿ ಹಿಡ್ಕೊಂಡು ಇದುವರೆಗೆ ನನ್ನನ್ನು ಎಳೆದುಕೊಂಡದಂಥ ಇತಿಹಾಸ ಇಲ್ಲ. ಅಂಥ ದರಿದ್ರ ಹಿಂದುತ್ವ ನಾನು ಮಾಡಲಿಲ್ಲ. ಇವರ ಥರ ಪುಕ್ಸಟೆ ಏನೋ ಚಿಲ್ಲರೆ ಪುಕ್ಸಟೆ ಹೆಸರು ತೆಗೆಯುವಂಥ ಕೆಲಸ ಮಾಡಲಿಲ್ಲ. ನನ್ನ ಹಿಂದುತ್ವ ಎಂತಂದು ಸಮಾಜಕ್ಕೆ ಗೊತ್ತುಂಟು. ಈಗ ಎಲ್ಲದಕ್ಕೆ ನಮಸ್ಕಾರ ಹಾಕಿ ನನ್ನಷ್ಟಕ್ಕೆ ಕಾರ್ಕಳ ನನ್ನ ಹೆಂಡತಿ ಮಕ್ಕಳು ಹೊಡೆದು ಆರಾಮದಲ್ಲಿದ್ದೇನೆ. ಇವರಿಗೆ ಈ ಲಾಟ್ಬಿಟ್ಟು ಹಿಂದುತ್ವ ನನಗೆ ಹಾಕಬೇಕು? ಯೋಗಿ ಆದಿತ್ಯನಾಥರು ಮೊನ್ನೆ ಕಾರ್ಯಕ್ರಮಕ್ಕೆ ಇಲ್ಲಿ ಬಂದಿದ್ದರು ಪುತ್ತೂರಿಗೆ. ಆ ಕಾರ್ಯಕ್ರಮಕ್ಕೆ ರಾಜ್ಯ ಮಟ್ಟದ ನಾಯಕರು ನನಗೆ ಕರೆದಿದ್ದರು, ಬರ್ತಾ ಇದ್ದಾರೆ ನೀವು ಬರಬೇಕು ಹೇಳಿ. ಆ ಕಾರ್ಯಕ್ರಮಕ್ಕೆ ನಾನು ಹೋಗುವಾಗ ಅಳುದಂಗಡಿಯಲ್ಲಿ ಒಂದು ದೊಡ್ಡ ಒಂದು ತಂಡ ಇದಕ್ಕೆ ಬರ್ತಾ ಇದ್ದರು, ಯಾವುದು ಕಾಂಗ್ರೆಸ್ ಕ್ಯಾನ್ವಾಸ್ ಮಾಡ್ತಾ ಇದ್ದರು. ಆ ಹುಡುಗರ ತಂಡ ನನಗೆ ಅಲ್ಲಿ ನಿಲ್ಲಿಸಿದರು ಗಾಡಿ. ಅಣ್ಣ ನಿಮ್ಮ ಹತ್ರ ನನಗೆ ಮಾತಾಡಿದರು, ಅದೇ ಪ್ರಕಾರ ನನ್ನ ಹತ್ರ ಹೇಳಿದರು ನಿಮ್ಮದೊಂದು ಫೋಟೋ ತೆಗಿಬೇಕಣ್ಣ ಹೇಳಿ.
ಸರಿ ಹೇಳ, ನನಗೆ ಸ್ವಲ್ಪ ಮುಜುಗಾರ ಆಯಿತು, ಯಾಕಂದರೆ ಅವ್ರ ಹತ್ರ ಎಲ್ಲ ಕಾಂಗ್ರೆಸ್ ಇದ್ದು ಶಾಲಿತ್ತು ಹೆಗಲಲ್ಲಿ. ಆಗ ಆ ಹುಡುಗ ನನಗೆ ಯಾರು ಕರೆದಂಥ ಹುಡುಗ ಇದ್ದಾನಲ್ಲ ಅವನೇ ಹೇಳಿದ ಎಲ್ಲರಿಗೆ, ಆ ಶಾಲು ತೆಗೀರಿ ಅಣ್ಣ, ಹಿಂದುತ್ವದ ನಾಯಕರು ಹೊರತು ಯಾವುದು ಪಕ್ಷದ ನಾಯಕರಲ್ಲ ಹೇಳಿ ಎಲ್ಲ ಹುಡುಗರದ್ದು ಶಾಲು ತೆಗೆದು ನಮ್ಮ ಜೊತೆ ಫೋಟೋ ತೆಗೆದವ್ರು ಹೊರತು ಬೇರೆ ಯಾರು ಅಲ್ಲ. ನಾನೇನು ಇಬ್ರಾಹಿಮದಾಗಲಿ ಅಲ್ಲ, ಇನ್ನೊಬ್ಬನ ಮಕ್ಬುಲ್ಲಾಗಲಿ ಯಾರೋ ಜೊತೆ ನಿಂತವನಲ್ಲ. ಹಾಗೆ ನೋಡಲಿಕ್ಕೆ ಹೋದರೆ ಮಾಸ್ಕಿಗೆಲ್ಲ ಇದು ಇದ್ದ ದರ್ಗಕ್ಕೆಲ್ಲ ಲೈಟ್ ಹಾಕಲಿಲ್ವ ಅವರು? ಅವರು ಮುಸಲ್ಮಾನರನ್ನು ದ್ವೇಷಿಸಿದಾರ? ನಾನು ಹಿಂದೂ ಕಾರ್ಯಕರ್ತರು ನನ್ನ ಜೊತೆ ನಿಂತು ಮಾತಾಡುವಾಗ ಅಲ್ಲಿ ನನ್ನ ಜೊತೆ ಫೋಟೋ ತೆಗೆದರೆ ಏನು ತಪ್ಪು ಇದೆ? ಹಾಗಾದರೆ ಇಲ್ಲಿ ಧರ್ಮಸ್ಥಳಕ್ಕೆ ಆಗಲಿ ಕನ್ಯಾಡಿಗಾದರೆ ಬೇಕಾದಷ್ಟು ಕಾಂಗ್ರೆಸ್ ಆಗಲಿ ಬಿ ಜೆ ಪಿ ಅವರೆಲ್ಲ ಬರುವುದಿಲ್ಲ, ಅವರು ಆಶೀರ್ವಾದ ಮಾಡುವುದಿಲ್ವ ಅವರಿಗೆ? ಹಾಗಾದರೆ ಅವರದ್ದು ಹಿಂದುತ್ವ ಏನಂದ್ರೆ ನೀವು ಪ್ರಶ್ನೆ ಮಾಡಿದ್ದೀರಾ? ಇದುವರೆಗೆ ಡಿ ಕೆ ಶಿವಕುರಮ್ಮರಾಗಲಿ ಎಲ್ಲ ಬಂದು ಹೋಗ್ಲಿಲ್ವ ಅಲ್ಲಿ? ಅವರ ಪ್ರಶ್ನೆ ಮಾಡಿದ್ದಾರೆ ಇವರು? ನಮಗೆ ಪ್ರಶ್ನೆ ಮಾಡಲಿಕ್ಕೆ ಇವನು ಯಾರು? ಬಚ್ಚ ಇವ ನನ್ನ ಎದುರು ಎಮ್ ಎಲ್ ಎ ಆಗಿರ್ಬೋದು ಇವನು, ಬಕೆಟ್ ಹಿಡಿದು ಎಮ್ ಎಲ್ ಎ ಆಗಿರ್ಬೋದು, ನಮಗೆ ಕೇಳುವಷ್ಟು ಯೋಗ್ಯತೆ ಅವನಿದಿಲ್ಲ. ನಮ್ಮ ಹಿಂದುತ್ವ ಹೇಳಿ ನಾನು ತೋರಿಸಿದ್ದೇನೆ, ಈಗ ನನಗೆ ಅಗತ್ಯ ಇಲ್ಲ, ನಾನು ನನ್ನಷ್ಟಕ್ಕಿದ್ದೇನೆ. ಇವರು ಡೋಂಗಿ ಹಿಂದುತ್ವ ನನಗೆ ನನಗೆ ಪಾಠ ಕಲಿಸುವಂಥದ್ದು ಅಗತ್ಯ ಇಲ್ಲ. ಇವನು ನನಗೆ ನನ್ನ ಬಗ್ಗೆ ಆಲೋಚನೆ ಮಾಡೋದು ಸಹ ಅಗತ್ಯ ಇಲ್ಲ. ಇವನು ಹರೀಶ್ ಪೂಂಜಾ ಹೇಳೇ ಅವನಿಗೆ ಪೂಂಜಾನಿಗೆ.